ಇದು ಶೀತದ ಸೀಸನ್ ಅಲ್ವಾ. ಶೀತಕ್ಕೆ ನಾವು ಏನು ಮಾಡ್ತೇವೆ, ನಾವು ಕಾಫಿ ಕುಡಿತೇವೆ, ಮಿಠಾಯಿ ತಿಂತೇವೆ, ಆಮೇಲೆ ಖಾರ ತಿಂತೇವೆ, ಸ್ವಲ್ಪ ಶೀತ ಕಡಿಮೆ ಆಗುತ್ತೆ ಅಂತ. ಅದರ ಬದಲು ಒಂದು ಸಿಂಪಲ್ ರೆಮಿಡಿ ನಾನು ಹೇಳ್ಕೊಡ್ತೇನೆ, ಮಕ್ಕಳಿಗೂ ದೊಡ್ಡವರಿಗೂ ಎಲ್ರಿಗೂ ಆಗುವಂಥ ರೆಮಿಡಿ. ಅದಕ್ಕೆ ತುಂಬ ಹಳೆಯ ಕಾಲದಿಂದ ಈ ತಾಲೀಸಪತ್ರ ಚೂರ್ಣ ಅಂತ ಬರುತ್ತೆ. ಇದು ಯಾವ ರೀತಿ ಅಡ್ವರ್ಟೈಸ್ಮೆಂಟ್ ಅಲ್ಲ, ಇದು ನಾನು ಕಂಪನಿಯನ್ನು ಶ್ರದ್ಧಿಸಿದ್ದು ಬೇಡ. ತಾಲೀಸಪತ್ರ ಚೂರ್ಣ ಅಂದರೆ ಸಣ್ಣ ಒಂದು ಚುಟುಕಿ ಡೋಸೇಜಲ್ಲಿ ಅದನ್ನು ಗಂಟಲಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಥ್ರೋಟಿಗೆ ಕೆಲಸ ಮಾಡುವಂಥ ಒಂದು ಔಷಧಿ. ಆಮೇಲೆ ಸ್ವಲ್ಪ ಶೀತ ಕಡಿಮೆ ಆಗುತ್ತೆ, ಮಕ್ಕಳಿಗೆ ತುಂಬ ಉಪಕಾರಿ. ಒಂದು ಸ್ವಲ್ಪ ಜೇನುತುಪ್ಪ ತಗೊಂಡು ಅದನ್ನು ಸ್ವಲ್ಪ ನಗಿಸಿದ್ರೆ ಮಕ್ಕಳಿಗೆ ತುಂಬ ಮಟ್ಟಿಗೆ ಶೀತ ಕಡಿಮೆ, ದೊಡ್ಡವರಿಗೂ ಕಡಿಮೆ ಆಗುತ್ತೆ. ತುಂಬ ಎಕ್ಸೆಸ್ ಡೋಸಲ್ಲಿ ತಗೊಳ್ಬೇಡಿ, ಸಣ್ಣ ಚಿಟಕಿ ರೂಪದಲ್ಲಿ 8ರಿಂದ 10 ಸರಿ ತಗೊಳ್ಬೋದು, ಅದಕ್ಕಿಂತ ಜಾಸ್ತಿ ತಗೊಳ್ಬೇಡಿ. ಆಮೇಲೆ ಅರ್ಧ ಚಮಚ 1 ಚಮಚ ತಗೊಂಡ್ರೆ ಹೊಟ್ಟೆ ಉರಿ ಬರ್ತದೆ, ಬೇರೆ ತೊಂದರೆಗಳು ಬರಲಿಕ್ಕೆ ಚಾನ್ಸ್ ಇರ್ತವೆ. ಸಿಂಪಲ್ ಆದ ರೆಮಿಡಿ ಇದು. ಶೀತ, ತಲೆನೋವು, ಕೆಮ್ಮು, ಗಂಟಲು ನೋವು, ಗಂಟಲು ತುರಿಸೋದು, ಇದೆಲ್ಲದಕ್ಕೂ ತುಂಬ ಉಪಕಾರಿಯಾಗುವಂಥ ಮದ್ದಿದು. ಶೀತದ ಸೀಸನಿಗೆ ಒಂದು ಸಣ್ಣ ಟಿಪ್ಪನ್ನು ಹೇಳಿಕೊಟ್ಟದಷ್ಟೇ. ಹ್ಯಾವ್ ಎ ನೈಸ್ ಡೇ.